ನಮಸ್ಕಾರ ಸ್ನೇಹಿತರೆ, ನಮ್ಮ KPS ಕನ್ನಡ ಪಾಠಶಾಲೆ ಚಾನೆಲ್ಗೆ ಸ್ವಾಗತ. ಮಾತೃಭಾಷೆ ಕನ್ನಡ ಅಲ್ಲದೇ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ. ಚಾನೆಲ್ ಅನ್ನು ಲೈಕ್ ಮಾಡಿ, ಇತರ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Hello friends, welcome to our KPS channel. Channel to teach Kannada in an easy way to children. Mother tongue is not Kannada. Please encourage us, like the channel, share with other students and subscribe our channel. Today, I have selected a poem, Kadalu, for second standard students. ಪಾಠ 14 ಒಂದು ಪದ್ಯ. ಇವತ್ತು ನಾನು ಆಯ್ಕೆ ಮಾಡ್ಕೊಂಡಿರೋದು 2ನೇ ತರಗತಿ ಮಕ್ಕಳಿಗೋಸ್ಕರ ಕಡಲು ಅನ್ನುವಂಥ ಒಂದು ಪದ್ಯ. ಪಾಠ 14. ಈ ಪದ್ಯನ ಬರೆದಿರೋರು ವಾಣಿ ಸುಬ್ಬಯ್ಯ. ಪದ್ಯ ಓದೋಣ. Let us read the poem. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ. ತೀರದ ತುಂಬ ಮರಳಿನ ರಾಶಿ, ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ. ಆಡುವ ಬಾ, ಕುಣಿದಾಡುವ ಬಾ, ಕಪ್ಪೆಯ ಗೂಡನು ಕಟ್ಟುವ ಬಾ. ಕಡಲಾಗಿದೆ ನೀರಿನ ಒಡಲು, ಬಾನಂಚಿನವರೆಗೂ ನೀರಿನ ಮಡಿಲು. ತೆರೆ ತೆರೆಯಾಗಿ ಹರಿದಿದೆ ಹೊನಲು, ಅಲೆಗಳ ಅಬ್ಬರ ತುಂಬಿದೆ ಮುಗಿಲು. ಕಡಲಿನ ತುಂಬ ಜಲಚರ ಪ್ರಾಣಿ, ಕಡಲಿನ ಆಳದಲ್ಲಿ ರತ್ನದ ಗಣಿ. ಸುಂದರ ಸೊಬಗನು ನೀಡುವ ಖಣಿ, ನಿನಗೆ ನಾವು ಸದಾ ಋಣಿ. ಹೋಗುವ ಬಾರ ಕಡಲಿನ ತೀರಕ್ಕೆ ಸುಂದರ ನೋಟವ ನೋಡಲಿಕ್ಕೆ. Let us go to the seashore and let us see the beautiful scene. ತೀರದ ತುಂಬ ಮರಳಿನ ರಾಶಿ. The sand, the heap of sand is covered the seashore. ಹರಡಿದೆ ಕಪ್ಪೆಯ ಚಿಪ್ಪಿನ ರಾಶಿ. The seashells are covered the entire area. ಆಡುವ ಬಾ, ಕುಣಿದಾಡುವ ಬಾ. Come, let us play. ಕಪ್ಪೆಯ ಗೂಡನು ಕಟ್ಟುವ ಬಾ. Let us build a house with the sand. ಕಡಲಾಗಿದೆ ನೀರಿನ ಒಡಲು, ಬಾನಂಚಿನವರೆಗೂ ನೀರಿನ ಮಡಿಲು. Kadalu means samudra or the sea. It is full of water. Wherever we see, we can see the water only. ಬಾನಂಚಿನವರೆಗೂ, till the edge of the sky, only water. ತೆರೆ ತೆರೆಯಾಗಿ ಹರಿದಿದೆ ಹೊನಲು, ಅಲೆಗಳ ಅಬ್ಬರ ತುಂಬಿದೆ ಮುಗಿಲು. ತೆರೆ ತೆರೆಯಾಗಿ ಹರಿದಿದೆ ಹೊನಲು. Water is coming in layer and layer. The waves are hitting the shore and the sound is so high that it is almost reaching the sky. ಕಡಲಿನ ತುಂಬ ಜಲಚರ ಪ್ರಾಣಿ. The sea is filled with aquatic animals. ಕಡಲಿನ ಆಳದಲ್ಲಿ ರತ್ನದ ಗಣಿ. Deep inside the ocean we have the treasure of precious stones. ಸುಂದರ ಸೊಬಗನು ನೀಡುವ ಖಣಿ. It is giving a beautiful scene. ಸುಂದರ, beautiful. ನಿನಗೆ ನಾವು ಸದಾ ಋಣಿ. We are always thankful to you, oh. So this is about the sea. ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. You have to pronounce these words clearly. ಕಡಲಿನ ತೀರಕ್ಕೆ ಸುಂದರ ದೃಶ್ಯವ ನೋಡಲಿಕ್ಕೆ. ತುಂಬಾ ಮರಳಿನ ರಾಶಿ, ಕಪ್ಪೆ ಚಿಪ್ಪಿನ ಆಡುವ ಕುಣಿದಾಡುವ ಕಪ್ಪೆಗೂಡನು ಒಡಲು ಮಡಿಲು ಹೊನಲು ಮುಗಿಲು ಜಲಚರ ರತ್ನಗಳು ಸೊಬಗು ಖಡಿ. ಪದಗಳ ಅರ್ಥ. Let us learn some meanings. ಕಡಲು, ಸಮುದ್ರ, sea. ದೃಶ್ಯ, ನೋಟ, scenery. ಒಡಲು, ದೇಹ, ಬಾಡಿ. ಬಾನಂಚು, ಆಕಾಶದ ಕೊನೆ, edge of the sky. ಹೊನಲು, ನದಿ, river. ಮುಗಿಲು, ಮೋಡ, cloud.